ನಮಸ್ಕಾರ ಸ್ನೇಹಿತರೆ, ಐಎಎಸ್ ಅಧಿಕಾರಿಯಾದ ಮೂರು ಅಡಿಯ ಹುಡುಗಿಯ ಕತೆ ಇದು. ನೀವು ಸಮಾಜದಲ್ಲಿ ಅನೇಕ ಜನಗಳನ್ನ ಕಂಡಿದ್ದೀರಿ. ಹುಡುಗಿಯರನ್ನು ಹೊರೆ ಎಂದು ಪರಿಗಣಿಸುವ ಮತ್ತು ಅವರು ದೈಹಿಕವಾಗಿ ಅಂಗವಿಕಲರಾಗಿದ್ದರಂತೂ ತೀವ್ರ ನಿರ್ಲಕ್ಷ್ಯ ತಿರಸ್ಕಾರದಿಂದ ನೋಡುತ್ತಾರೆ. ಇದು ಇಂತಹ ಒಬ್ಬ ಹುಡುಗಿಯ ಕತೆ. ನಿಮಗೆ ಹೇಳಲು ಹೊರಟಿರುವುದು, ದೈಹಿಕವಾಗಿ ಅಂಗವಿಕಲರಾದವರು ಸಮಾಜದ ಕಿರುಕುಳಗಳನ್ನು ಪಡೆಯುತ್ತಲೇ ಇದ್ದವರು ಒಂದು ದಿನ ಸಾಧನೆಯಿಂದ ಸಮಾಜದ ಒಡಕು ಬಾಯಿಯ ಮುಚ್ಚಿಸಬಲ್ಲರು. ಅಂತಹ ಒಬ್ಬ ಮಹಿಳೆಯನ್ನು ರಾಜಸ್ಥಾನದ ಅಜ್ಮೀರ್ನ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿ ನೇಮಕ ಮಾಡಲಾಗಿದೆ. ಅವರ ಹೆಸರು ಆರತಿ ಡೋಗ್ರಾ. ಕೇವಲ 3 ಅಡಿಗಳ ಎತ್ತರದ ಕುಬ್ಜ ಮಹಿಳೆ ಆರತಿ ಡೋಗ್ರಾ ಇಂದು ರಾಜಸ್ಥಾನದ ಕೆಡರ್ನ ಐಎಎಸ್ ಅಧಿಕಾರಿ. ಆರತಿಯ ಎತ್ತರವು ಚಿಕ್ಕದಾಗಿದೆ, ಆದರೆ ಸಾಧನೆಯ ಮೂರ್ತಿ ಬಹಳ ಎತ್ತರವಾಗಿದೆ. ಕಾರಣ, ಇಂದು ಅವರು ದೇಶದ ಮಹಿಳೆಯರ ಆಡಳಿತ ವರ್ಗದಲ್ಲಿ ಒಂದು ಉನ್ನತ ಉದಾಹರಣೆಯಾಗಿದ್ದಾರೆ ಮತ್ತು ಸಮಾಜದಲ್ಲಿನ ಬದಲಾವಣೆಗೆ ಅವರು ಹೊಸ ಮಾದರಿಯಾಗಿದ್ದಾರೆ. ಆರತಿ ಮೂಲತಃ ಉತ್ತರಾಖಂಡದ ನಿವಾಸಿ. ಉತ್ತರಾಖಂಡದ ಡೆಹರಾಡೂನ್ನಲ್ಲಿ ಜನಿಸಿದ್ರು. ಆರತಿ 2006 ಬ್ಯಾಚ್ನ ಐಎಎಸ್ ಅಧಿಕಾರಿ. ಅವರ ಎತ್ತರವು ಕೇವಲ 3 ಅಡಿ 6 ಇಂಚುಗಳು. ಇದರಿಂದ ಬಾಲ್ಯದಿಂದಲೂ ತಾರತಮ್ಯವನ್ನ ಎದುರಿಸಬೇಕಾಯಿತು. ಬಾಲ್ಯದಲ್ಲಿ ಇವರ ಎತ್ತರ ಕಂಡ ಜನರು, ಈ ಹುಡುಗಿ ಒಂದು ಹೊರೆ, ಇವಳನ್ನ ಕೊಲ್ಲುವುದು ಒಳಿತು ಎಂದು ಹೇಳಿದ್ದರಂತೆ. ಏನನ್ನು ಮಾಡಲು ಹೇಸದ ಜನರನ್ನು ನೀವು ಸಮಾಜದಲ್ಲಿ ನೋಡುತ್ತಿರುತ್ತೀರಿ. ಆರತಿಯವರ ವಿಚಾರದಲ್ಲೂ ಈ ರೀತಿಯ ಮಾತುಗಳು ಸಹಜವಾಗಿ ಸಂಭವಿಸಿವೆ. ಸಮಾಜದ ಇಂತಹ ಮನೋಭಾವದ ಜನರು ಅವರನ್ನು ನೋಡಿ ನಗುತ್ತಿದ್ದರು, ತಮಾಷೆ ಮಾಡಿ ಗೇಲಿ ಮಾಡಿದರು. ಆದರೆ ಆರತಿಯ ಪೋಷಕರು ಈ ಎಲ್ಲ ಟೀಕೆಗಳನ್ನ ಮೀರಿದ ಉನ್ನತ ಜನರು. ನನ್ನ ಮಗು ಹೆಣ್ಣಾದರೂ ಅದು ನನ್ನ ಮಗುವಲ್ಲವೇ, ಹಾಗೆಯೇ ಪ್ರೀತಿಸಿದರು. ತಂದೆಯಾದವರು ಮಗಳಿಗೆ ವಿದ್ಯೆ ಸಂಸ್ಕೃತಿ ಕಲಿಸಿದರು ಮತ್ತು ಅದರ ಫಲವಾಗಿ ಅವಳು ಇಂದು ಅಧಿಕಾರಿಯಾಗಿದ್ದಾಳೆ ಎನ್ನುತ್ತಾರೆ ಆರತಿಯ ತಾಯಿ. ಆರತಿ ತನ್ನ ಅಧಿಕಾರಾವಧಿಯಲ್ಲಿ ಬಹಳ ದೊಡ್ಡ ಕೆಲಸಗಳನ್ನ ಮಾಡಿದ್ದಾರೆ. ಪ್ರಸ್ತುತ ಅವರನ್ನು ರಾಜಸ್ಥಾನದ ಅಜ್ಮೀರ್ನ ನೂತನ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿ ನೇಮಕ ಮಾಡಲಾಗಿದೆ. ಅವರು SDM AJMR ಹುದ್ದೆಗೂ ಮುನ್ನ ಅವರು ರಾಜಸ್ಥಾನದ ಬಿಕಾನೇರ್ ಮತ್ತು ಬುಂಡಿ ಜಿಲ್ಲೆಗಳಲ್ಲಿ ಕಲೆಕ್ಟರ್ ಆಗಿದ್ದರು. ಇದಕ್ಕೂ ಮೊದಲು ಅವರು ಡಿಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರ ಹುದ್ದೆಯಲ್ಲಿದ್ದರು. ಬಿಕಾನೇರ್ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿ ಆರತಿ ಬಾಕಾಬಿಕೋ ಎಂಬ ಅಭಿಯಾನವನ್ನು ಪ್ರಾರಂಭಿಸಿದರು. ಬಯಲಿನಲ್ಲಿ ಮಲ ವಿಸರ್ಜನೆ ಮಾಡದಿರಲು ಜನರಿಗೆ ಪ್ರೇರಣೆ ನೀಡಲಾಯಿತು. ಇದಕ್ಕಾಗಿ ಆಡಳಿತದ ಜನರು ಬೆಳಿಗ್ಗೆ ಗ್ರಾಮಕ್ಕೆ ತೆರಳಿ ಜನರು ತೆರೆದ ಮಲ ವಿಸರ್ಜನೆ ಮಾಡುವುದನ್ನ ತಡೆದರು. ಗ್ರಾಮಗಳಲ್ಲೂ ಕಾಂಕ್ರೀಟ್ ಶೌಚಾಲಯಗಳನ್ನ ಮಾಡಲಾಗಿದೆ. ಮೊಬೈಲ್ ಸಾಫ್ಟ್ವೇರ್ ಮೂಲಕ ಈ ವ್ಯವಸ್ಥೆ ಮೇಲ್ವಿಚಾರಣೆ ಮಾಡಲಾಗುತ್ತಿತ್ತು. ಈ ಅಭಿಯಾನವನ್ನ 195 ಗ್ರಾಮ ಪಂಚಾಯಿತಿಗಳಲ್ಲಿ ಯಶಸ್ವಿಯಾಗಿಸಲಾಯಿತು. ಬಾಕಾಬಿಕೋ ಯಶಸ್ಸಿನ ನಂತರ ಇತರೆ ಜಿಲ್ಲೆಗಳು ಸಹ ಈ ಮಾದರಿಯನ್ನ ಅಳವಡಿಸಿಕೊಂಡವು. ಆರತಿ ಡೋಗ್ರಾ ಅವರು ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಅನೇಕ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಜೋಧಾಪುರ್ ಡಿಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾಗಿ ನೇಮಕಗೊಂಡ ಮೊದಲ ಮಹಿಳಾ ಐಎಎಸ್ ಅಧಿಕಾರಿ ಆರತಿ. ಈ ಹುದ್ದೆಯನ್ನ ವಹಿಸಿಕೊಂಡ ನಂತರ ಆರತಿ ಡೋಗ್ರಾ ಜೋಧಾಪುರ್ ಡಿಸ್ಕಾಂನಲ್ಲಿ ವಿದ್ಯುತ್ ತ್ಯಾಜ್ಯವನ್ನ ನಿಯಂತ್ರಿಸುವ ಜವಾಬ್ದಾರಿಯನ್ನ ಜೂನಿಯರ್ ಎಂಜಿನಿಯರ್ನಿಂದ
ಮುಖ್ಯ ಎಂಜಿನಿಯರ್ವರೆಗೂ ವಹಿಸಿದ್ದರಿಂದ ದೂರ ಸ್ಥಳದಲ್ಲಿ ವಿದ್ಯುತ್ ಇಲ್ಲದಿರುವಲ್ಲಿ ಅಲ್ಲಿ ವಿದ್ಯುತ್ ತಲುಪಿಸುವ ಸರ್ವ ಪ್ರಯತ್ನಗಳು ಅವರಿಂದಾದವು. ಅಲ್ಲದೆ ಜೋಧಪುರ್ ಡಿಸ್ಕಾಂನಲ್ಲಿ ಅವರು ಎನರ್ಜಿ ಸೇಫ್ಟಿ ಸರ್ವಿಸ್ ಲಿಮಿಟೆಡ್ ಈಸ್ಟ್ಲಿಂದ 327,819 LED ಬಲ್ಬ್ ಅನ್ನು ಜೋಧಪುರ್ ಡಿಸ್ಕಾಂನಲ್ಲಿ ವಿತರಿಸಿದರು. ಇದರಿಂದ ವಿದ್ಯುತ್ ಬಳಕೆಯಲ್ಲಿ ಹೆಚ್ಚು ನಿಯಂತ್ರಣ ಸಾಧ್ಯವಾಯಿತು. ಆರತಿ ಅವರ ತಂದೆ ಕರ್ನಲ್ ರಾಜೇಂದ್ರ ಡೋಗ್ರಾ ಸೈನ್ಯದಲ್ಲಿ ಅಧಿಕಾರಿಯಾಗಿದ್ದು ತಾಯಿ ಕುಂಕುಂ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿದ್ದಾರೆ. ಅವರು ಹೇಳಿದಂತೆ ಆರತಿ ಹುಟ್ಟಿದ ಸಮಯದಲ್ಲಿ ವೈದ್ಯರು ತಮ್ಮ ಹುಡುಗಿಯನ್ನ ಸಾಮಾನ್ಯ ಶಾಲೆಯಲ್ಲಿ ಓದಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದರು. ಆದರೆ ಅವರ ಪೋಷಕರು ಅವರನ್ನ ಸಾಮಾನ್ಯ ಶಾಲೆಯಲ್ಲಿ ಸೇರಿಸಿದರು. ಅವರ ಪೋಷಕರು ಅವರ ಮಗುವಿನ ವಿಭಿನ್ನತೆಯ ಬಗ್ಗೆ ಯೋಚಿಸಲಿಲ್ಲ. ನಮ್ಮ ಕನಸುಗಳನ್ನು ಈಡೇರಿಸಲು ಈ ನನ್ನ ಏಕೈಕ ಮಗಳು ಸಾಕು ಎಂದುಕೊಂಡರಂತೆ. ಆರತಿ ಶಿಕ್ಷಣ ಡೆಹ್ರಾಡೂನ್ ವಾಲ್ಹಾಮ ಬಾಲಕಿಯರ ಶಾಲೆಯಲ್ಲಿ ನಡೆಯಿತು. ನಂತರ ದೆಹಲಿ ವಿಶ್ವವಿದ್ಯಾಲಯದ ಲೇಡಿ ಶ್ರೀರಾಮ್ ಕಾಲೇಜಿನಿಂದ ಅರ್ಥಶಾಸ್ತ್ರದಲ್ಲಿ ಪದವಿ ಪಡೆದರು. ಯುಪಿಯಲ್ಲಿ ಮುನ್ಸಿಪಲ್ ಸೇವೆಯಲ್ಲಿದ್ದಾಗ ಐಎಎಸ್ ಅಧಿಕಾರಿ ಡಿಎಂ ಐಎಎಸ್ ಮನಿಷಾದಿಂದ ಪ್ರೇರಿತರಾದ ಆರತಿಯವರು ಸ್ನಾತಕೋತ್ತರ ಪದವಿಗಾಗಿ ಮತ್ತೆ ಡೆಹ್ರಾಡೂನ್ಗೆ ಬಂದರು. ಇಲ್ಲಿ ಅವರು ಡೆಹ್ರಾಡೂನ್ ಡಿಎಂ ಐಎಎಸ್ ಮನಿಷಾ ಅವರನ್ನು ಭೇಟಿಯಾದರು. ಆಗ ಮನಿಷಾ ಆರತಿಯವರ ಆಲೋಚನೆಯನ್ನು ಸಂಪೂರ್ಣವಾಗಿ ಬದಲಾಯಿಸಿದರು. ಆರತಿ ಎಷ್ಟು ಪ್ರೇರಿತರಾದರೆಂದರೆ ಅವರಲ್ಲಿಯೂ ಐಎಎಸ್ನ ಉತ್ಸಾಹ ಹುಟ್ಟಿತು. ಅದಕ್ಕಾಗಿ ಅವರು ಶ್ರಮಿಸಿದರು. ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದಲ್ಲಿ ತಮ್ಮ ಮೊದಲ ಪ್ರಯತ್ನದಲ್ಲಿ ನಿರೀಕ್ಷೆಗಿಂತಲೂ ಹೆಚ್ಚಿನ ರ್ಯಾಂಕ್ ಪಡೆದು ಉತ್ತೀರ್ಣರಾದರು. ಜಗತ್ತು ಏನೇ ಹೇಳಿದರೂ ನಿಮ್ಮ ಸಾಮರ್ಥ್ಯದ ಬಗ್ಗೆ ನಿಮಗೆ ನಂಬಿಕೆ ಇದ್ದರೆ ಎಲ್ಲರ ಆಲೋಚನೆಯನ್ನು ನೀವು ತಿರುವು ಮುರುವು ಬದಲಾಯಿಸಬಹುದು ಎಂದು ಆರತಿ ಸಾಬೀತುಪಡಿಸಿದ್ದಾರೆ.